everyone, welcome back to my channel. ನೀವು ನೋಡ್ತಿದ್ದೀರಾ SGS ಕನ್ನಡ vlogs. So today I'm back with another healthy video, recipe video. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಹೆಲ್ತಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾವ ರೆಸಿಪಿ ಹೇಗೆ ಮಾಡೋದು ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದು ಮೇನ್ ಇಂಗ್ರೀಡಿಯೆಂಟ್ ನಾವು ಇದು ಯಾವುದ್ರಲ್ಲಿ ರೆಸಿಪಿ ಮಾಡ್ತಿದ್ದೀವಿ ಟುಡೇ ಅಂದರೆ ಹೋಲ್ ವೀಟ್ ಗ್ರೇನ್ ತೊಗೊಂಡಿದ್ದೀನಿ ನಾನಿಲ್ಲಿ. ಆ್ಯಸ್ ಯು ಕ್ಯಾನ್ ಸಿ ಹಿಯರ್ ನಾನು ಗೋಧಿ ಅಲ್ಲಿ ಇವತ್ತು ಒಂದು ಸೂಪರ್ ಡಿಲಿಷಿಯಸ್ ಹೆಲ್ತ್ ಡ್ರಿಂಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಎಸೆನ್ಷಿಯಲ್ ನಮ್ಮ ಹೆಲ್ತಿಗೆ. ಸೊ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಾನಿಲ್ಲಿ ಸೂಜಿ ಗೋಧಿನ ತೊಗೊಂಡಿದ್ದೀನಿ. ಸೊ 2 ಟೈಪ್ಸ್ ಆಫ್ ಗೋಧಿ ಸಿಗುತ್ತೆ. ಒಂದು ದಪ್ಪ ಗೋಧಿ ಸಿಗುತ್ತೆ, ಇನ್ನೊಂದು ಸೂಜಿ ಗೋಧಿ ಸಿಗುತ್ತೆ. ಸೊ ನಾನಿಲ್ಲಿ ಸೂಜಿ ಗೋಧಿ ಯೂಸ್ ಮಾಡಿಬಿಟ್ಟು ಹೇಗೆ ಇದು ಹೆಲ್ತ್ ಡ್ರಿಂಕ್ನ ಮಾಡೋದನ್ನೋದು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಸೊ ಇದ್ರ ಬೆನಿಫಿಟ್ಸ್ ಹೇಳೋದಾದರೆ ಇಟ್ಸ್ ಅ ವೆರಿ ರಿಚ್ ಸೋರ್ಸ್ ಆಫ್ ವಿಟಮಿನ್ಸ್, ಮಿನರಲ್ಸ್ ಆ್ಯಂಡ್ ಡಯಟ್ರಿ ಫೈಬರ್ಸ್. ಸೊ ನಮಗೆ ದೇಹಕ್ಕೆ ಬೇಕಾಗಿರುವಂಥ ವೈಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು ಎಲ್ಲ ಇದರಿಂದ ನಮಗೆ ಸಿಗುತ್ತೆ. ಸೊ ಇದು ವೀಕ್ಲಿ ಒನ್ಸ್ 15 ಡೇಸ್ ಒನ್ಸ್ ಈ ಥರ ಹೆಲ್ತ್ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಇದು ಹೇಗೆ ಮಾಡೋದು, ಗೋಧಿ ಮಿಲ್ಕ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಹಾಗಿದ್ರೆ ತಡ ಮಾಡ್ದಲೇ ವಿಡಿಯೋನ ಶುರು ಮಾಡೋಣ. ಸೊ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾವೀಗ ಹೋಗಿ ನೋಡ್ಕೊಬರೋಣ. ಇದಕ್ಕೆ ಜಸ್ಟ್ 6 ಇಂಗ್ರೀಡಿಯೆಂಟ್ಸ್ ಬೇಕು. ಫಸ್ಟ್ಲಿ ನಾನಿಲ್ಲಿ ಕಾಯಿಸಿರೋಂಥ 1 ಕಪ್ ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ಫ್ರೆಶ್ ಕೊಕೊನಟ್ ಮಿಲ್ಕ್ನ ತೊಗೊಂಡಿದ್ದೀನಿ, ಕಾಯಿ ಹಾಲು 1 ಬೌಲು, ಮತ್ತು ಬೆಲ್ಲ ತೊಗೊಂಡಿದ್ದೀನಿ ಜಾಗ್ರಿ. ಹಾಗೆ ಇಲ್ಲಿ ನಾನು ಒಂದು 2 ಸ್ಪೂನ್ ಬಿಳಿ ಎಳ್ಳು ಬೇಕಾಗುತ್ತೆ, ಮತ್ತು 1 3 ಸ್ಪೂನ್ ಶೇಂಗಾ, ಹಾಗೆ ಸೂಜಿ ಗೋಧಿ. ಸೊ ಇಲ್ಲಿ ನಾನು ತೊಗೊಂಡಿರೋದು ಮಾಮೂಲಿ ಗೋಧಿ ಅಲ್ಲ, ಸೂಜಿ ಗೋಧಿ ತೊಗೊಂಡಿದ್ದೀನಿ. ಸೊ ಇಷ್ಟೆಲ್ಲ ಸಾಮಗ್ರಿಗಳು ಬೇಕು ಈ ರೆಸಿಪಿಗೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿದ್ರಲ್ಲ. ಸೊ ಈಗ ಹೇಗೆ ಮಾಡೋದು ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ಲಿ ನಾನಿಲ್ಲಿ ಗೋಧಿನ ತೊಗೊತಾ ಇದ್ದೀನಿ. ಸೊ ಈ ಸೂಜಿ ಗೋಧಿನ ನಾನು ಮಿಕ್ಸರ್ ಗ್ರೈಂಡರಿಗೆ ಹಾಕೊತಾ ಇದ್ದೀನಿ. ಸೊ ನಾನಿಲ್ಲಿ 1/4 ಕಪ್ಪಷ್ಟು ಗೋಧಿ ತೊಗೊಂಡಿದ್ದೀನಿ. ಈಗ ಇದಕ್ಕೇನೆ ಎಳ್ಳು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಈಗ ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ ಗ್ರೈಂಡರಿಗೆ. ಸೊ ನೆಕ್ಸ್ಟ್ ಇದಕ್ಕೆ ಪೀನಟ್ಸ್ ಹಾಕ್ತಾಯಿದ್ದೀನಿ, ಶೇಂಗಾನ ಹಾಕ್ತಾಯಿದ್ದೀನಿ. ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವೀಗ ನೋಡಿದಾಗೆ ನಾನಿಲ್ಲಿ 3 ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಇದನ್ನು ನಾವು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಸ್ವಲ್ಪ ರುಬ್ಬಕ್ಕೋಸ್ಕರ, ನೈಸ್ ಪೇಸ್ಟ್ ಆಗೋಕ್ಕೋಸ್ಕರ ನಾನಿಲ್ಲಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. 1/4 ಸ್ಪೂನ್ ಆಫ್ ಮಿಲ್ಕ್, ಜಸ್ಟ್ ಇದು ಪೇಸ್ಟ್ ಆಗೋಷ್ಟು ರುಬ್ಬಕ್ಕೆ ನಾನಿಲ್ಲಿ ಮಿಲ್ಕ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ಗ್ರೈಂಡ್ ಮಾಡ್ಕೊಬಿಡೋಣ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಬಿಕಾಸ್ ನನಗೆ ತಿನ್ ಪೇಸ್ಟ್ ಬೇಕಲ್ಲ. ಹಾಗಾಗಿ ನನಗೆ ಇನ್ನೊಂದು ಸ್ವಲ್ಪ ಹಾಲನ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೊತೀನಿ ಈಗ ಇದನ್ನು. ನೋಡಿ ಇದೀಗ ಫೈನ್ ಪೇಸ್ಟ್ ಆಗಿದೆ. ಸೊ ಇಷ್ಟಾದರೆ ಸಾಕು. ಇದು ಗ್ರೈಂಡ್ ಮಾಡಿದ ನಂತರ ಈಗ ಮಿಲ್ಕನ್ನು ಹೇಗೆ ರೆಡಿ ಮಾಡೋದನ್ನು ತೋರಿಸ್ತೀನಿ. ಸೊ ಫಸ್ಟ್ಲಿ ನಾನಿಲ್ಲಿ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಸೊ ಪ್ಯಾನ್ ರೆಡಿ ಇದೆ. ಈಗ ಇದಕ್ಕೆ ನಾವು ರುಬ್ಬಿರೋ ಅಂಥ ಮಿಶ್ರಣವನ್ನು ಹಾಕಬೇಕು. ಇಲ್ಲಿ ನಾವೇನೆಲ್ಲ ರುಬ್ಕೊಂಡ್ವಿ ಅಂತ ಗೊತ್ತಲ್ಲ, ಶೇಂಗಾ, ಎಳ್ಳು ಮತ್ತು ಸೂಜಿ ಗೋಧಿನ ರುಬ್ಕೊಂಡಿದ್ದೀವಿ. ಸೊ ಅದನ್ನು ಈಗ ಪ್ಯಾನಿಗೆ ಆ್ಯಡ್ ಮಾಡಿದೆ. ಮತ್ತು ಈಗ ಇದಕ್ಕೇ ತೆಂಗಿನಕಾಯಿ ಹಾಲು ಮೀನ್ಸ್ ಕೊಕೊನಟ್ ಮಿಲ್ಕ್ನ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ನಾನು ಫ್ರೆಶ್ ಕೊಕೊನಟ್ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ 1 ಕಪ್. ನೆಕ್ಸ್ಟ್ ನಾನು ಇದಕ್ಕೆ ಕಾಯಿಸಿರೋ ಅಂಥ ಹಾಲನ್ನ ಹಾಕ್ತಾಯಿದ್ದೀನಿ 1 ಕಪ್. ಸೊ ಫ್ಲೇಮ್ ಲೋ ಫ್ಲೇಮಲ್ಲಿರಬೇಕು. ಕಾಯಿಸಿರೋ ಅಂಥ ಹಾಲನ್ನ 1 ಕಪ್ ಹಾಕಿದ ನಂತರ ಇದನ್ನು ನೀಟಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಸೊ ನಾನಿಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ, ಜಾಗ್ರಿನ. ಇಲ್ಲಿ ಯಾವುದೇ ರೀತಿಯಾದಂಥ ನಾನು ಶುಗರ್ನ ಆ್ಯಡ್ ಮಾಡ್ತಿಲ್ಲ, ಅದ್ರ ಬದಲಿಗೆ ನಾನಿಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ.
ಈ ರೆಸಿಪಿ ನಾನು ಒಂದು ಕುಕ್ಕಿಂಗ್ ಶೋ ಅಲ್ಲಿ ನೋಡಿ ತಿಳ್ಕೊಂಡಿರೋದು. ಅಲ್ಲಿ ಆಯುರ್ವೇದ ಡಾಕ್ಟರ್ ಒಬ್ಬರು ಈ ರೆಸಿಪಿನ ಹೇಳಿಕೊಟ್ರು. ಆಮೇಲೆ ಇದ್ರ ಬೆನಿಫಿಟ್ಸ್ನ ಸಹ ಹೇಳಿದರು. ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ಎದೆ ನೋವು, ಕೆಮ್ಮು ಇದ್ದವರಿಗೆ ಇದು ತುಂಬಾ ಒಳ್ಳೆ ಮೆಡಿಸಿನ್ ಅಂತ ಹೇಳ್ಬೋದು. ಇದು ನೋಡೋಕ್ಕೆ ಪಾಯಸ ರೀತಿ ಕಾಣಿಸುತ್ತೆ, ಬಟ್ ಇದು ಪಾಯಸ ಅಲ್ಲ, ಇದು ಗೋಧಿ ಹಾಲು. ಹಾಲು ಹೇಗಿರುತ್ತೋ ಅದೇ ಕನ್ಸಿಸ್ಟೆನ್ಸಿ, ಅದೇ ಥಿಕ್ನೆಸ್ಸಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಆಮೇಲೆ ಇದನ್ನು ಕುದಿಸ್ಬಾರ್ದು. ನಾವಿಲ್ಲಿ ಕಾಯಿಸಿರೋ ಹಾಲು ಹಾಕಿರೋದ್ರಿಂದ ಇದು ಕುದಿಸೋದೇನು ಬೇಡ, ಜಸ್ಟ್ ಬಿಸಿ ಆದರೆ ಸಾಕು. ಜಸ್ಟ್ ಇದನ್ನು ಹೀಟ್ ಮಾಡಿದರೆ ಸಾಕು, ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಇದನ್ನು ಬಿಸಿ ಮಾಡಿದರೆ ಆಯಿತು. ಇದೊಂದು ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ರೆಸಿಪಿ ಆಗಿರೋದ್ರಿಂದ ಇದನ್ನು ನಾವು ಮೆಡಿಸಿನ್ ರೀತಿಯೇ ತೊಗೋಬೇಕಾಗುತ್ತೆ. ಇದನ್ನು ನಾವು ಜಾಸ್ತಿ ಕನ್ಸ್ಯೂಮ್ ಮಾಡೋಕ್ಕೆ ಹೋಗಬಾರ್ದು. ಜಸ್ಟ್ ಸ್ವಲ್ಪ ಒಂದು ಹಾಫ್ ಗ್ಲಾಸ್ ಕುಡಿದ್ರೆ ಸಾಕು. ಗೊತ್ತೇ ಇದೆಯಲ್ಲ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ. ಹಾಗೆ ಸೊ ನಾವು ವೀಟ್ ಮಿಲ್ಕ್ ಇಸ್ ರೆಡಿ. ಈಗ ಸರ್ವ್ ಮಾಡೋದು ಒಂದೇ ಬಾಕಿ. ಸೊ ಹೆಲ್ತಿ ಸೂಪರ್ ಡಿಲಿಷಿಯಸ್ ವೀಟ್ ಮಿಲ್ಕ್ ರೆಡಿ ಆಗಿದೆ. ಬನ್ನಿ ಹೇಗಿದೆ ಅಂತ ಟೇಸ್ಟ್ ಸವಿಯೋಣ. ಸೊ ನಾನೀಗ ಇದನ್ನು ಸರ್ವ್ ಮಾಡ್ತಿದ್ದೀನಿ. ಇನ್ನೊಂದು ಏನಂದರೆ, ಫುಲ್ ಹಾಲು ಕುದಿಯೋಕ್ಕೆ ಬಿಡಬಾರ್ದು. ಸೊ ಇದು ವೀಟ್ ಮಿಲ್ಕ್ನ ಫುಲ್ ಬಾಯ್ಲ್ ಆಗೋಕ್ಕೆ ಬಿಡಬಾರ್ದು, ಬಿಕಾಸ್ ಅದು ಹಲ್ವಾ ರೀತಿ ಆಗುತ್ತೆ. ಲಂಪ್ಸ್ ಫಾರ್ಮ್ ಆಗಿ ಗಟ್ಟಿ ಥಿಕ್ನೆಸ್ ಬರುತ್ತೆ ಹಲ್ವಾ ಥರ. ಸೊ ಇದು ಡ್ರಿಂಕ್ ಆಗಿರೋದ್ರಿಂದ ಇನ್ನೇನು ಕುದಿ ಬರುತ್ತೆ ಅನ್ನೋ ಅಷ್ಟರಲ್ಲಿ ಆಫ್ ಮಾಡಬೇಕು. ಸೊ ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಸೊ ಹಿಯರ್ ವಿ ಗೋ. ನಮ್ಮ ಸೂಪರ್ ಡಿಲಿಷಿಯಸ್ ಹೆಲ್ತ್ ಡ್ರಿಂಕ್ ರೆಡಿ ಆಯಿತು, ವೀಟ್ ಮಿಲ್ಕ್. ಸೊ ಇದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದು ಕುಡಿಯೋದ್ರಿಂದ. ಹಾಗಾಗಿ ನೀವು ಸಹ ಇದು ಮನೇಲಿ ಟ್ರೈ ಮಾಡಿ ಕುಡಿದು ನೋಡಿ. ಹಾಗೆ ಹೇಗಿತ್ತು ಟೇಸ್ಟ್ ಅಂತ ನನಗೆ ಕಮೆಂಟಲ್ಲಿ ಹೇಳೋದು ಮರಿಬೇಡಿ. ಇದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ನಾವಿಲ್ಲಿ ಹಾಗೆ ಯಾವುದೇ ರೀತಿಯಾದ ಶುಗರ್ ಸಹ ಆ್ಯಡ್ ಮಾಡಿಲ್ಲ. ಹಾಗಾಗಿ ಜಾಗ್ರಿ ಆ್ಯಡ್ ಮಾಡೋದ್ರಿಂದ, ಬೆಲ್ಲ ಹಾಕಿರೋದ್ರಿಂದ ಇನ್ನೂ ಸಹ ನಮಗೆ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ. ಚೆನ್ನಾಗಿ ಬಂದಿದೆ. ಸೊ ನೀವು ಬೇಕಿದ್ರೆ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಅಡಿಟಿವ್ಸ್ನ ಆ್ಯಡ್ ಮಾಡ್ಬೋದು. ಲೈಕ್ ನಾನೀಗ ಇದಕ್ಕೆ ಬಾದಾಮನ್ನ ಹಾಕ್ತಾ ಇದ್ದೀನಿ ಮೇಲೆ. ನೀವಿದು ಹಾಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ, ಏನಾದರೂ ಒಂದು ಅಡಿಟಿವ್ಸ್ನ, ಈ ಥರ ಎಕ್ಸ್ಟ್ರಾ ಅಡಿಟಿವ್ಸ್ನ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಲೈಕ್ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮಧ್ಯ ಕುಡಿತಾ ಒಂದೊಂದು ಡ್ರೈ ಫ್ರೂಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ. ಸೊ ನಾನೀಗ ಬಾದಾಮನ್ನ ಗ್ರೇಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಪಿಸ್ತಾ, ಬಾದಾಮ್ ಆರ್ ಗೋಡಂಬಿ ಈ ಥರ ಹಾಕ್ಬೋದು. ಸೊ ನಾನೀಗೊಂದು ಗೋಡಂಬಿನ ಸಹ ಗ್ರೇಟ್ ಮಾಡಿ ಹಾಕ್ತೀನಿ. ಸೊ ನಾನಿಲ್ಲಿ ಬಾದಾಮಿ ಗೋಡಂಬಿನ ಹಾಕಿದ್ದೀನಿ. So final touch up. Finally our health drink is ready. That's all. ಎಷ್ಟು ಸಿಂಪಲ್ ಅಲ್ಲ? ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಇದನ್ನು ರೆಡಿ ಮಾಡ್ಬೋದು. ಆಮೇಲೆ ತುಂಬ ಹೆಲ್ತಿಯಾಗೂ ಇರುತ್ತೆ, ತುಂಬ ನ್ಯೂಟ್ರಿಷಿಯಸ್ ಆಗೂ ಇರುತ್ತೆ. ಸಖತ್ ಡಯಟ್ರಿ ಫೈಬರ್ಸ್ ಇರೋದ್ರಿಂದ ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನೀವು ಟ್ರೈ ಮಾಡಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. Everything that brought me alive, going wrong like nonsense, playing with the monsters. They brought me alive.
life, but got no outlet.